ಈಗ ಒಂದು ಬ್ರೇಕಿಂಗ್ ನ್ಯೂಸ್. ರಾಜ್ಯದ ಶ್ರೀಮಂತ ದೇಗುಲ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮತ್ತೊಂದು ವಿವಾದ. ದೇವಾಲಯ ಆಸ್ತಿ ಹಕ್ಕಿಗೆ ಸಂಬಂಧಿಸಿದಂತೆ ಭೂ ದಾಖಲೆ ದಿಢೀರ್ ಬದಲಾವಣೆ ಮಾಡಲಾಗಿದೆ. ಸರ್ವೆ ನಂಬರ್ 82/1. ಸರ್ಕಾರ ಮತ್ತು ದೇವಾಲಯದ ಹಕ್ಕಿನಲ್ಲಿದ್ದ 1 ಎಕರೆ 33 ಗುಂಟೆ ಜಾಗ ಇದೀಗ ಸರ್ಕಾರ ಕುಕ್ಕೆ ಜೊತೆ ವಿವಿಧ ದೇವಾಲಯದ ಹೆಸರು ಕೂಡ ಸೇರ್ಪಡೆ ಮಾಡಿದೆ. ಸುಬ್ರಾಯ, ನರಸಿಂಹಮಠ, ಉಮಾಮಹೇಶ್ವರಿ, ಕಾಳಿ ದೇವಾಲಯಗಳ ಹೆಸರು ಕೂಡ ಇಲ್ಲಿ ಸೇರ್ಪಡೆಯಾಗಿದೆ. ಸರ್ಕಾರಿ ಆಸ್ತಿಯಲ್ಲಿ ದಿಢೀರ್ ಅಂತ ಕಾಣಿಸಿಕೊಂಡಿದೆ ಮಠದ ಹಕ್ಕಿಗೆ ಆಕ್ಷೇಪ. ದೇವಸ್ಥಾನದ ಆಡಳಿತ ಮಂಡಳಿ ಗಮನಕ್ಕೆ ಬಾರದೆ ದಿಢೀರ್ ಬದಲಾವಣೆಯ ಒಂದು ಆರೋಪ ಇಲ್ಲಿ ಹೊರಿಸಲಾಗ್ತಾ ಇದೆ. ಜಿಲ್ಲಾಧಿಕಾರಿಗೆ ಸುಳ್ಯ ತಹಶೀಲ್ದಾರ್ ವಿರುದ್ಧ ಆಡಳಿತ ಮಂಡಳಿ ದೂರನ ದಾಖಲಿಸಿದೆ. ದೇವಾಲಯದ ಆಸ್ತಿಗೆ ಬೇರೆ ಹೆಸರು ಸೇರ್ಪಡೆಗೆ ಆಕ್ಷೇಪ ವ್ಯಕ್ತಪಡಿಸಲಾಗಿದೆ. 2017ರಲ್ಲಿ ನರಸಿಂಹಮಠದ ಆಸ್ತಿ ವ್ಯಾಜ್ಯದ ವಿಚಾರಣೆಯನ್ನು ಹೈಕೋರ್ಟ್ ನಡೆಸಿತು. ಈ ವೇಳೆ ಸುಳ್ಯ ತಹಶೀಲ್ದಾರ್ಗೆ ಕಾನೂನಿನ ಅನ್ವಯ ಪರಿಗಣಿಸಲು ಸೂಚನೆ ಕೊಡಲಾಗಿದೆ. ಆದರೆ ಆಡಳಿತ ಮಂಡಳಿಗೆ ಮಾಹಿತಿ ನೀಡದೆ ಆಸ್ತಿ ಹಕ್ಕು ಬದಲಾವಣೆ ಆರೋಪ ಮಾಡ್ತಾ ಇದೆ. ಮನೆ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಅಮೀನ್. ಪ್ರಜ್ವಲ್, ಯಾವಾಗಲೂ ಧಾರ್ಮಿಕ ವಿಧಿವಿಧಾನಗಳನ್ನು ನಡೆಸುವಂಥ ದೇವಸ್ಥಾನಗಳು ಕಾನೂನಿನಿಂದ ದೂರ ಇರುತ್ತವೆ, ವಿವಾದಗಳಿಂದ ದೂರ ಇರುತ್ತವೆ. ಆದರೆ ಯಾಕೋ ಈ ಭೂ ವಿವಾದ ಮತ್ತೆ ಅಂಟ್ಕೊಂಡಿದೆ. ಆ್ಯಕ್ಚುಲಿ ಏನಿದು ವಿವಾದ ಮತ್ತು ಇದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ದೇವಸ್ಥಾನದ ಆಡಳಿತ ಮಂಡಳಿ ಯಾವ ರೀತಿ ಕ್ರಮ ಕೈಗೊಳ್ತಾ ಇದೆ? ಹಾ, ಖಂಡಿತವಾಗ್ಲೂ ರಾಘವ ಸೂರ್ಯ, ಈಗಾಗಲೇ ಕುಕ್ಕೆ ಸುಬ್ರಹ್ಮಣ್ಯ ಪದೇ ಪದೇ ಈ ಒಂದು ಭೂಮಿ ವಿಚಾರಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಗೊಂದಲಗಳು ಇರುವಂತದ್ದು. ಸಾಕಷ್ಟು ಬಾರಿ ಇದ್ರ ಬಗ್ಗೆ ಒಂದು ಕಾನೂನು ಪರ ಹೋರಾಟ ಮಾಡಿದ್ರು ಕೂಡ ಯಾವುದೇ ಒಂದು ಅಂತ್ಯವನ್ನ ಕಂಡಿಲ್ಲ. ಮತ್ತೆ ಈ ಒಂದು ಭೂ ವಿವಾದ ಆರಂಭಗೊಂಡಿರುವಂತದ್ದು. ಅದರಲ್ಲೂ ಪ್ರಮುಖವಾಗಿ ಕುಕ್ಕೆ ದೇಗುಲದ ಆಸ್ತಿ ಹಕ್ಕಿಗೆ ಸಂಬಂಧಿಸಿದ ಭೂ ದಾಖಲೆಗಳನ್ನ ದಿಢೀರ್ ಬದಲಾವಣೆ ಮಾಡಿದೆ ಎಂಬ ಮಾಹಿತಿಯ ಒಂದು ಹೇಳಿಕೆ ಅನ್ವಯ ಈಗಾಗಲೇ ಈ ಒಂದು ವಿವಾದ ಹುಟ್ಟಿಕೊಂಡಿರುವಂತದ್ದು. ಸರ್ವೆ ನಂಬರ್ 82 ಅದೇ ರೀತಿ ಅಡಿ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನ ಹಕ್ಕಿನಲ್ಲಿದ್ದ ಸುಮಾರು 1.33 ಎಕರೆ ಜಾಗವನ್ನ ಈಗಾಗಲೇ ಒಂದು ಈ ಒಂದು ಜಾಗಕ್ಕೆ ಸಂಬಂಧಿಸಿದಂತೆ ಈ ಒಂದು ಸಂಬಂಧಿಸಿದಂತೆ ಈಗಾಗಲೇ ಒಂದು ಚರ್ಚೆ ಇರುವಂತದ್ದು. ಈಗಾಗಲೇ ಇದರ ಬಗ್ಗೆ ಕಾನೂನು ಹೋರಾಟ ಮಾಡಿದ್ರು ಕೂಡ ಆಡಳಿತ ಮಂಡಳಿ ಯಾವುದೇ ಒಂದು ಈ ಒಂದು ಹೇಳಿಕೆ ಅಂತ್ಯವನ್ನು ಕಂಡಿಲ್ಲ. ಮತ್ತೆ ಮತ್ತೆ ಈ ಒಂದು ವಿಚಾರ ಈಗಾಗಲೇ ಸುದ್ದಿಯಲ್ಲಿರುವಂತದ್ದು. ಇಂದು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಿಸಿದಂತೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸಾಕಷ್ಟು ಚರ್ಚೆಗಳು ಆಗ್ತವೆ. ಗಾಟ್ ಇಟ್. ಥ್ಯಾಂಕ್ ಯು ಪ್ರಜ್ವಲ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.